ಇದು ಸೇವಕ್ ನಾನು ಬಂದಿದ್ದೀನಿ ಈಗಾಗಲೇ ನಾನು ಜಿಂದಾಲ್ ಅವ್ರಿಗೂ ಸ್ಟೀಲ್ ಕೂಡ ಕೇಳಿದ್ದೀನಿ ಬೇರೆಯವ್ರಿಗೂ ಹೇಳಿದ್ದೀನಿ ನಿನ್ನೆ ಮಾತಾಡಿದ್ದೀನಿ ನಿನ್ನೆ ಕೆಲಸ ಶುರು ಮಾಡಿದ್ದಾರೆ ಇವತ್ತು ಇನ್ನೂ ಸ್ವಲ್ಪ ಒಂದು 10-15 ನಿಮಿಷದಲ್ಲಿ ಈಗಾಗಲೇ ಕೆಲಸ ಪ್ರಾರಂಭ ಆಗ್ತಾ ಇರೋದನ್ನ ಡೀಟೇಲ್ ನಿಮಗೆ ನಾನು ಟ್ವೀಟ್ ಮಾಡ್ತೀನಿ. ನೋಡ್ರಿ ಯಾರು ಮೊಣೆ ಮಾಡಿ ಏರ್ಸುತ್ತೆ ಯಾವುದೋ ಆಫೀಸರ್ ಹೊಣೆ ಮಾಡಿಬಿಟ್ರೆ ನಮಗೆ ರೈತ ಉಳಿಬೇಕು ನಮಗೆ ಡ್ಯಾಮ್ ಉಳಿಬೇಕಷ್ಟೇ. ಆಮೇಲೆ ಎಲ್ಲ ಆಫೀಸರ್ಸ್ ಎಲ್ಲ ಆಮೇಲೆ ನೋಡೋಣ ಫಸ್ಟ್ ಪ್ರಾಬ್ಲಮ್ನ ಸಾರ್ಟ್ ಔಟ್ ಮಾಡಿ. ಆಫೀಸರ್ಸ್ ವಿಚಾರ ಅಲ್ಲ ಮುಖ್ಯ, ದೊಡ್ಡ ಚೈನೆ ಕಟ್ಟಾಗಿದೆ 70 ವರ್ಷದ ಡ್ಯಾಮ್ ಅದು. ಬೇರೆ ಕಡೆ ಎಲ್ಲ ಎರಡು ಆಪ್ಷನ್ಸ್ ಇರ್ತದೆ, ಎರಡು ವೈರ್ ಇರ್ತದೆ ಒಂದು ಚೈನ್ ಇರ್ತದೆ ಆ ಥರ ಇರ್ತದೆ. ಇಲ್ಲಿ ಒಂದೇ ಇದ್ದಿತ್ತು ಡಿಸೈನ್ನ ಸದ್ಯ ತಕ್ಷಣ ಸಿಕ್ತು ವಾಪಸ್ ಕೊಟ್ಟಿದ್ದೀವಿ. ಆ ಪ್ರಕಾರ ಎಲ್ಲ ಶುರು ಮಾಡಿದ್ದಾರೆ, ಗೇಟ್ ಹಾಕೋಕ್ಕೆ ಪ್ರಯತ್ನ ಮಾಡಿ ರೈತರಿಗೆ ನೀರು ಕೊಡೋಕ್ಕೆ ಎಷ್ಟು ಬೇಕೋ ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋಣ. ಬಟ್ ಅಷ್ಟು ನೀರಂತೂ ಹೋಗ್ತದೆ, ಆ ನೀರು ಕಡಿಮೆ ಆಗದೆ ನಾವು ಕೆಲಸ ಮಾಡೋಕ್ಕಾಗಲ್ಲ. ಓವರ್ ನೈಟ್ 24/7 ಎಲ್ಲ ಡಬಲ್ ಇದನ್ನು ಮಿಷಿನರಿ ಇದನ್ನು ಹಾಕ್ಬಿಟ್ಟು ಲೇಬರ್ ಹಾಕ್ಬಿಟ್ಟು ಈಗಾಗಲೇ ಆ ಗೇಟ್ನ ತಯಾರಿ ಮಾಡ್ತೀವಿ. ಕುಮಾರಸ್ವಾಮಿ ಕುಮಾರಸ್ವಾಮಿ ಏನು ಗೊತ್ತು, ಕುಮಾರಸ್ವಾಮಿ ರಾಜಕಾರಣ ಮಾತಾಡೋದು ಗೊತ್ತು ಅಷ್ಟೇ. ಏನು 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 ಸಮಸ್ಯೆ ಇದೆ ಕುಮಾರಸ್ವಾಮಿಗೆ? ಅದಕ್ಕೂ ಲಾಕ್ ಇಲ್ಲ ಅಂತ ಎಲ್ಲ ನಾವೆಲ್ಲ ನೋಡಿದ್ದೀವಿ. ಈಗಾಗಲೇ ನಾನು ಎಲ್ಲ ಡ್ಯಾಮ್ಗಳು ಕೂಡ ಒಂದು ಕಮಿಟಿ ರಚನೆ ಮಾಡ್ತಾ ಇದ್ದೀನಿ, ಎಲ್ಲ ವಿಸಿಟ್ ಮಾಡಿಕೊಂಡು ಒಂದು ರಿಪೋರ್ಟ್ ಕೊಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಯಾವ ರೈತರನ್ನು ಗಾಬರಿ ಪಡಿಸುವಂತ ಏನು ಅವಶ್ಯಕತೆ ಏನಿಲ್ಲ. ಖಂಡಿತ ಇರಲಿ, ಒಂದು ವರದಿ ಏನೇನಿದೆ ಅಂತ ನಾನು ಆಗಲೇ ಹೋದ ವರ್ಷ ಮತ್ತು ಈ ವರ್ಷ ನಾನು ಆಗಲೇ ಎಲ್ಲಿವರೆಗೂ ನಿಲ್ತಾ ಇದೆ ಎಷ್ಟು ನಿಲ್ತಾ ಇದೆ ಅಂತ ಒಂದು ವಿಡಿಯೋ ಮಾಡಿಸಿಟ್ಟಿದ್ದೀನಿ. ಆಗಲೇ ಕೂಡ ಇದೆ, ಮುಂದಕ್ಕೆ ಏನೇನು ಬೇಕು ಅಂದ್ಬಿಟ್ಟು ಒಂದು ರಿಪೋರ್ಟ್ ಅಂತೂ ರೆಡಿ ಮಾಡಿಸ್ತಾ ಇದ್ದೀನಿ. ಬೆಂಗಳೂರಿನಲ್ಲಿ ಏನಂತ ಬೇರೆ ಕಡೆ ಬಂದಿದೆ, ನಮ್ಮ ಬೆಂಗಳೂರು ನೀರು ಕಡೆ ಬರಲಿಲ್ಲ, ಯಾವ ಕೆರೆಗಳು ತುಂಬಿಲ್ಲ. ಬೆಂಗಳೂರು ಸಿಟಿಲೂ ಕೂಡ ಇರುವಂತ 6 ಕೆರೆಗಳಿಗೆಲ್ಲ ತೊಂದರೆ ಆಗಿದೆ, ನೀರೆಲ್ಲ ನುಗ್ಗಿದೆ ಅಂತ ಮಾಡ್ಬಿಟ್ಟು.